ಸೌಂಡ್ ಬರ್ತಾ ಇದೆನಾ? ಸೊ ಈ ಸೌಂಡ್ ಯಾಕೆ ಬರ್ತಾ ಇದೆ ಅಂತ ಕೇಳಿದೆ ಎಷ್ಟೊಂದು ಜನಕ್ಕೆ. ಹಾಯ್ ಗೈಸ್, ನಾನು ನಿಮ್ಮ ಸ್ಕೈ ಬ್ಲಾಗರ್, ವೆಲ್ಕಮ್ ಟು ನ್ಯೂ ವಿಡಿಯೋ. ಸೊ ಏನು ಸಮಾಚಾರ ಅಂದರೆ, ಸೊ ನೋಡಿ ಗಾಡಿ ಫುಲ್ಲು ಧೂಳಾಗಿ ಹೋಗ್ಬಿಟ್ಟೈತೆ. ವಾಶ್ ಮಾಡಿ ನಿಲ್ಲಿಸಿದ್ದೆ. ಸೊ ಎಲ್ಲೂ ಗಾಡಿ ತೊಗೊಂಡು ಹೋಗೇ ಇಲ್ಲ, ಯಾಕಂದರೆ ಸ್ವಲ್ಪ ಆಫೀಸ್ ಕೆಲಸ ರಜೆಗಳು ಸಿಗ್ತಾ ಇಲ್ಲ ಅಂದ್ಬಿಟ್ಟು ಸೊ ಎಲ್ಲೂ ಹೋಗೇ ಇಲ್ಲ. ಸೊ ನೋಡಿ ಅಲ್ಲೆಲ್ಲ ಜಾಡ್ ಕುತ್ಕೊಂಡ್ಬಿಟ್ಟೈತಲ್ಲ ಗುರು. ಸೊ ಒಂದು ಏನೋ ಪ್ರಾಬ್ಲಮ್ ಆಗಿದೆ. ಏನು ಅಂದರೆ ಸೌಂಡ್ ಬರ್ತಾ ಇದೆನಾ? ಸೊ ಈ ಸೌಂಡ್ ಯಾಕೆ ಬರ್ತಾ ಇದೆ ಅಂತ ಕೇಳಿದೆ ಎಷ್ಟೊಂದು ಜನಕ್ಕೆ. ಐ ಥಿಂಕ್ ಬೇರಿಂಗ್ ಹೋಗಿರಬೇಕು ಅಂತ ಒಬ್ಬರು ಹೇಳಿದರು. ಓಕೆ, ಸೊ ಇಲ್ಲಾಂದರೆ ಅಲೈನ್ ಹೋಗ್ಬಿಟ್ಟಿದೆ ಅಂತ ಎಷ್ಟೊಂದು ಜನ ಹೇಳಿದರು. ಸೊ ನನಗೆ ಇದ್ರ ಪ್ರಾಬ್ಲಮ್ ಏನು ಅನ್ನಿಸ್ತಾ ಇದೆ ಅಂದರೆ ಬ್ರೇಕ್ ಪ್ಯಾಡ್ ಇಶ್ಯೂ ಅನ್ಸ್ತಾ ಇದೆ. ಸೊ ಒಂದು ಸಲ ಬ್ರೇಕ್ ಪ್ಯಾಡ್ನ ತೆಗೆದುಬಿಟ್ಟು ಚೆಕ್ ಮಾಡೋಣ. ನಾನೇನು ಅನ್ಕೊತಾ ಇದ್ದೀನಿ ಅಂದರೆ, ಫಸ್ಟ್ ಚೆಕ್ ಮಾಡೋಕ್ಕೆ ಬ್ರೇಕ್ ಪ್ಯಾಡ್ಸ್ ತೆಗೆದುಬಿಟ್ಟು ಒಂದು ಸಲ ಚೆಕ್ ಮಾಡೋಣ. ಐ ಥಿಂಕ್ ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ಇದ್ರೊಳಗೆ ಆಯಿಲ್ ಇರುತ್ತೆ. ಸೊ ಇದು ಆಯಿಲ್ ಬರುತ್ತೆ ಇಲ್ಲಿಂದ, ಓಕೆನಾ? ಸೊ ಈ ಆಯಿಲಲ್ಲಿ ಏರ್ ಹಿಡಿದಿದ್ರೆ ಒಂದೊಂದು ಸಲ ಸೌಂಡ್ ಬರುತ್ತೆ. ಸೊ ನನಗೇನೋ ಇದನ್ನು ತೆಗಿಯೋ ನೆಸೆಸಿಟಿ ಇಲ್ಲ ಅನ್ನಿಸ್ತಾ ಇದೆ. ಒಂದು ಸಲ ಬ್ರೇಕ್ ಪ್ಯಾಡ್ ತೆಗೆದುಬಿಟ್ಟು ಚೆಕ್ ಮಾಡ್ತೀರಿ. ಸೌಂಡ್ ಹೋಯಿತು ಅಂದರೆ ಸೊ ಬ್ರೇಕ್ ಪ್ಯಾಡ್ನ ಕ್ಲೀನ್ ಮಾಡಿಬಿಟ್ಟು ವಾಪಸ್ ಹಾಕಿರಿ, ಸೌಂಡ್ ಹೋಗ್ಬೋದು ಅಂತ. ನೀವು ಇಲ್ಲಿ ನೋಡ್ಬೋದು, ಲಾಸ್ಟ್ ಟೈಮ್ ಆ್ಯಕ್ಚುಲಿ ಬ್ರೇಕ್ ಪ್ಯಾಡ್ ಇದು ಹೊಸದು. ಸೊ ನ್ಯೂ ಬ್ರೇಕ್ ಪ್ಯಾಡ್ಸ್ ಇದು. ಸೊ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಸೊ ಈ ಬ್ರೇಕ್ ಪ್ಯಾಡ್ಸ್ದು ಪ್ರಾಬ್ಲಮ್ ಅಲ್ಲ, ಸೊ ಇದರದ್ದು ಪ್ರಾಬ್ಲಮ್ ಅಲ್ಲ, ಆ್ಯಂಡ್ ಬೇರಿಂಗ್ದು ಪ್ರಾಬ್ಲಮ್ ಅಲ್ಲ. ಸೊ ಇಲ್ಲಿ ಇವಾಗ ನೋಡಿ ಸೌಂಡ್ ಇಲ್ಲ ವೀಲಲ್ಲಿ. ಓಕೆ, ಬೇರಿಂಗ್ ಪ್ರಾಬ್ಲಮ್ ಇದ್ದರೆ, ಸೊ ಬೇರಿಂಗ್ ಹೋಗಿದ್ರೆ ನಿಮಗೆ ಟಯರ್ ಇವಾಗ ಸೌಂಡ್ ಮಾಡಬೇಕಿತ್ತು. ಸೊ ಇವಾಗ ಸೌಂಡ್ ಮಾಡ್ತಾ ಇಲ್ಲ, ಓಕೆನಾ? ಸೊ ಪ್ರಾಬ್ಲಮ್ಮು ಅಲ್ಲಿ ಒಂದು ಏನೋ ಮೆಟಲ್ ಟಚ್ ಆಗ್ತಾಯಿದೆ ಒಳಗಡೆ. ಸೊ ನಿಮಗೆ ಕಾಣಲ್ಲ ಅಂದ್ಕೊತೀನಿ. ಸೊ ಒಳಗಡೆ ಒಂದು ಮೆಟಲ್ ಟಚ್ ಆಗ್ತಾಯಿದೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಅದನ್ನ ಚೂರು ಚೆಕ್ ಮಾಡಿಬಿಟ್ಟು, ಸೊ ಬ್ರೇಕ್ ಪ್ಯಾಡ್ಸ್ನ ಆ್ಯಕ್ಚುಲಿ ಡಸ್ಟ್ ಕೂತಿದ್ರೆ ಇದ್ರ ಮೇಲೆ ಏನಾದರೂ ಪಾಲಿಶ್ ಚೆನ್ನಾಗಿಲ್ಲ ಅಂದರೆ ಸೌಂಡ್ ಬರುತ್ತೆ. ಸೊ ಅದು ಕ್ಲ್ಯಾಂಪ್ ಹೋಗಿದೆ ಅಲ್ಲ, ಸೊ ಹಾಗಾಗಿ ಕ್ಲ್ಯಾಂಪ್ ಒಂದು ಹೊಸ ತೊಗೊಂಡ್ಬಿಟ್ರಾಯಿತು. ಆ್ಯಕ್ಚುಲಿ ಶೋರೂಮಲ್ಲಿ ಸಿಗುತ್ತೆ, ಬಟ್ ಇಲ್ಲಿ ಇವ್ರ ಹತ್ರ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಸೊ ಅವರು 100% ಶೋರ್ ಇಲ್ಲ ಅದು ಕೂಡುತ್ತೋ ಇಲ್ಲೋ ಅಂತ. ಸೊ ಅವರು ಚೆಕ್ ಮಾಡೋಣ. ಬಿಚ್ಚಿಸ್ಬೇಕಂದ್ರೆ ಏನು ಗೊತ್ತಾ, ಫುಲ್ ಟಯರೇ ಬಿಚ್ಚಬೇಕು. ಕ್ಲ್ಯಾಂಪ್ ಬಿಚ್ಚಿ ಎಕ್ಸ್ಚೇಂಜ್ ಮಾಡಬೇಕು ಅಂದರೆ ಹಾಂ, ಸೊ ಈ ಥರ ಇರೋದು. ಸೊ ಅದರಲ್ಲಿ ಏನಾಗಿದೆ ಗೊತ್ತಾ, ಹಳೇದ್ರಲ್ಲಿ ಸೊ ಈ ಪೋರ್ಷನ್ನು ಕಟ್ಟಾಗಿದೆ. ಅದು ಹೆಂಗೆ ಕಟ್ಟಾಗಿದೆ ಅಂತ ನನಗಂತೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಸೊ ಅದು ಫುಲ್ ಬೆಂಡಾಗಿ ಹೊರಗಡೆ ಬಂದಿದೆ. ಚೆಕ್ ಮಾಡೋಣ. ಐ ಥಿಂಕ್ ಹಿಂಗೆಲ್ಲ ಓಕೆ ಈ ಥರ ಇರುತ್ತೆ. ಅಣ್ಣ ಕ್ಲ್ಯಾಂಪ್ ಚೆಕ್ ಮಾಡಬೇಕಿತ್ತು ಹಾಕ್ಬಿಟ್ಟು. ಹಿಮಾಲಯ ಬ್ಯಾಕ್ ಟಯರ್ದು ಇದು ಕ್ಲ್ಯಾಂಪ್ ಕಟ್ಟಾಗಿದೆ. ಬ್ರೇಕ್ ಪ್ಯಾಡ್ದು ಹಿಂದೆಗಡೆ ಲೇಟ್ ಆಗುತ್ತೆ. ಕ್ಯಾಲಿಬರ್ ಎಲ್ಲ ಬಿಚ್ಚಬೇಕು. ಅದೇ ಕ್ಯಾಲಿಬರ್ ಬಿಚ್ಚಬೇಕು, ಗೊತ್ತಾಯಿತು. ಲೇಟ್ ಆಗುತ್ತಾ? ಬಟ್ ಇದು ಬರುತ್ತಾ? ಚೆಕ್ ಮಾಡ್ಬೋದಾಗುತ್ತೆ. ಒಳಗಡೆ ಯಾವುದು ಇಲ್ವಾ? ಅದು ಹಳೇದು ಇದೆ, ಅಲ್ಲೇ ಇದೆ. ಅದು ಬಿಚ್ಚಿನೇ ಚೆಕ್ ಮಾಡ್ಬೋದಾಗುತ್ತೆ. ಯಾಕಂದ್ರೆ ಒಂದೊಂದು ಡಿಫ್ರೆಂಟ್ ಬರುತ್ತೆ, ಸೈಜು ಹೆಚ್ಚು ಕಮ್ಮಿ ಬರುತ್ತೆ. ಹಾಂ, ಓಕೆ. ಎಲ್ಲ ಗಾಡಿಗೆ ಒಂದೇ ಬರೋಲ್ಲ, ಬೇರೆ ಬರುತ್ತೆ. ಒಂದೊಂದು ಗಾಡಿಗೆ ಒಂದೊಂದು ಬರುತ್ತೆ. ಓಕೆ, ಸೊ ಬಿಚ್ಚಿ ನೋಡ್ಬೇಕಂತೆ. ಎಷ್ಟೊತ್ತಾಗ್ಬೋದು? ಲೇಟ್ ಆಗುತ್ತೆ. ಹಾಫ್ ಆನ್ ಅವರ್ 1 ಅವರ್ ಮೇಲೆ ಆಗುತ್ತೆ. ಟಯರೆಲ್ಲ ಬಿಚ್ಬೇಕು. ಗೊತ್ತಾಯಿತು, ಟಯರ್ ಬಿಚ್ಚಬೇಕು ಅಂತ. ಆ್ಯಕ್ಚುಲಿ ನಾನು ಬಿಚ್ಚಿಸ್ಕೊಂಡೆ ಬರೋಣ ಅಂದ್ಕೊಂಡೆ, ಹಂಗೆ ಬಂದ್ಬಿಟ್ಟೆ. ಓಕೆ, ನೋಡೋಣ. ನೋಡಿ ಗ್ಯಾರೇಜ್ ಅವ್ರು ಮಾಡೋ ಕೆಲಸ ಇಂಥದ್ದೇ. 2 ಅವರು 1 ಅವರು ಹಣ ಬಿಟ್ಟೋಗೋಣ ಗಾಡಿ ಅಂತಾರೆ. ಅದಕ್ಕೆ ನಮ್ಮ ಪಂಚರ್ ಶಾಪು ನಮ್ಮ ಭಯ್ಯ ತಕ್ಕೊಡ್ತೀನಿ ಅಂದರು. ಥ್ಯಾಂಕ್ಸ್ ಭಯ್ಯ. ನೋಡಿ ಫೈನಲಿ ಇದೊಂದು ಬಿಚ್ಚಬೇಕು. ಆ್ಯಕ್ಚುಲಿ ನಂಗೆ ಲಾಸ್ಟ್ ಫೈನಲಾಗಿ ಗೊತ್ತಾಗಿತ್ತು ಅಂದರೆ ಇದು ಹೋಗಿದೆ ಅಂತ. ಸೊ ಅದಕ್ಕೋಸ್ಕರ ನೋಡಿ ಪ್ರಾಬ್ಲಮ್ ಇಷ್ಟೇ ಇದ್ದಿದ್ದು. ಸುಮ್ಮನೆ ಬಿಟ್ಟೋಗು ಅಂತ ಇದ್ರು. ಇದು ಹೋಗ್ಬಿಟ್ಟೈತೆ ಅದು ಹೋಗ್ಬಿಟ್ಟೈತೆ ಅಂತ. ಇಷ್ಟೇ ಇದ್ದಿದ್ದು ಕೆಲಸ ಇದರಲ್ಲಿ. ಸೊ ನೋಡೋಣ, ಇದು ಹಾಕ್ಬಿಟ್ಟು ಚೆಕ್ ಮಾಡೋಣ. ಸೇಮೇನೆ? ಹಾಂ, ಸೇಮ್. ಹೋಗ್ಬಿಟ್ಟಾನ ಅದು ಆ ಜಗದಲ್ಲಿ ಅದನ್ನ ಹಾಕಬೇಕು. ಅಷ್ಟೇ ಕೆಲಸ ಇದ್ದಿದ್ದು. ಇದು ನೋಡಿ ಇಲ್ಲಿ ಹೇಳಿಲ್ವಾ, इधर साउंड देखो, इसका साउंड है। बेरिंग चला गया, वो चला गया, ये चला गया करके बोल रहे थे। इसका जो साउंड इधर दे नोड़ी साउंड इवाग इदु बैक साइड
ಅಷ್ಟೇ, ಬಸ್ ಅಷ್ಟೇ. ಇವಾಗ ನೀಟಾಗಿ ಕುತ್ಕೊತಾರೆ, ಟೈಟ್ ಮಾಡಿಬಿಟ್ರೆ ಮುಗ್ದೋಯ್ತು ನೋಡಿ. ಅದಕ್ಕೆ ನಿಮ್ಮ ಗಾಡಿಗಳನ್ನ ಒಂಚೂರು ಸ್ಮೂತು ನೋಡಿ, ಸೌಂಡ್ ಇಲ್ಲ ಇವಾಗ ನೋಡಿ. ಟಯರ್ ಎಷ್ಟು ಸ್ಮೂತಾಗಿ ರನ್ ಆಗ್ತಾಯಿದೆ. ಬ್ರೇಕ್ ಲಗಕ್ಕೆ ಬೇಕು. ಹಾಂ ನೋಡಿ, ಸ್ವಲ್ಪ ಬೇಕು ಇವಾಗ ಬ್ರೇಕ್. ಅದೇ ಸ್ವಲ್ಪ ನಾನು ಕೈಯಿಂದ ಮಾಡ್ತಾಯಿದ್ದೀನಿ. ಹಾಂ ಸರಿ ನೋಡಿ, ಇವಾಗ ಯಾವುದೇ ಥರದ ಸೌಂಡ್ ಇಲ್ಲ, ಬೇರಿಂಗು ಹೋಗಿಲ್ಲ, ಏನೂ ಹೋಗಿಲ್ಲ. ಜಸ್ಟ್ ಹೇಳಲಿಲ್ವಾ ನಾನು, ಬ್ರೇಕ್ ಪ್ಯಾಡ್ದು ಕ್ಲ್ಯಾಂಪ್ ಕಟ್ಟಾಗಿತ್ತು, ಅದು ಒಳಗಡೆ ಉಜ್ಜುತ್ತಾ ಇತ್ತು ಅದು. ಓಕೆನಾ? ಸೊ ಹಿಂಗೇನೆ ನಿಮಗೆ ಸ್ವಲ್ಪ ನಿಮ್ಮ ಗಾಡಿಗಳ ಬಗ್ಗೆ ಸ್ವಲ್ಪ ನೀವು ನೋಡಿಕೊಂಡ್ರೆ ನಿಮ್ಗೆ ಐಡಿಯಾ ಇರುತ್ತೆ. ಸೊ ನಾನು ಬಿಚ್ಚಿ ನೋಡಿದ್ದಕ್ಕೆ ಗೊತ್ತಾಯಿತು. ಸೊ ನೀವು ಒಂಚೂರು ಅದೆಲ್ಲ ನೋಡ್ಕೊಂಡು ಇಟ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಸುಮ್ಮನೆ ಸ್ಕ್ಯಾಮ್ ಆಗುತ್ತೆ ಅಷ್ಟೇ. ಸೊ ನೋಡಿದ್ರಲ್ಲ ವಿಡಿಯೋ, ನಿಮಗೆ ಐ ಥಿಂಕ್ ಯೂಸ್ಫುಲ್ ಆಗಿದ್ದರೆ ಸೊ ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಯಾರೋ ಹೊಸ್ದಾಗಿ ಚಾನಲಿಗೆ ಬಂದಿದ್ದರೆ. ಸೊ ನೋಡಿ, ಗಾಡಿ ಬಗ್ಗೆ ಒಂಚೂರು ನಿಮ್ಗೆ ನಾಲೆಜ್ ಇದ್ದರೆ ಸೊ ನಿಮ್ಮ ಖರ್ಚು, ನಂದು ನೋಡಿ ಜಸ್ಟ್ 50 ರೂಪಾಯಿ ಪಿನ್ನು, ಟಯರ್ ಬಿಚ್ಚಿಬಿಟ್ಟು ಆ ಪಿನ್ ಚೇಂಜ್ ಮಾಡಿಬಿಟ್ಟು ಟಯರ್ ಪಂಚರ್ ಅಂಗಡಿ ಅವನ ಹತ್ರ ಹಾಕ್ಸ್ಕೊಂಡಿದ್ದು ನಾನು. ಸೊ ಅವ್ನು ಪಾಪ 50 ರೂಪಾಯಿ ಇಸ್ಕೊಂಡು ಅಷ್ಟೇ. ಸೊ 100 ರೂಪಾಯಲ್ಲಿ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗೋಯಿತು. ಸೊ ಓಕೆ, ಸೊ ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಯಾರಿಗೇನೆ ಕಮೆಂಟ್ ಮಾಡಿಬಿಡಿ.